ಸುಂದರವಾಗಿ ನಿರ್ಮಿಸಿದ್ದಾರೆ ಈ ರಾಜ ಮಹಾರಾಜರ ಭಾವಚಿತ್ರವನ್ನು. ಇದನ್ನು ರಚನೆ ಮಾಡಿದ ಆ ಕಲೆಗಾರ ಎಂಥ ಚತುರ ಇರಬೇಕು. ಇದನ್ನೆಲ್ಲ ನೋಡ್ತಾ ಇದ್ದೆ ನನಗೂ ಕೂಡ ಹಾಡಿ ಕುಣಿಬೇಕೆಂಬ ಆಸೆ ಆಗ್ತಾ ಇದೆ. ಸೂರ್ಯ ನಿನ್ನ ತಾಯಿಯಾನೆಗೋ, ಚಂದ್ರ ನಿನ್ನ ತಂದೆಯಾನೆಗೋ, ನನ್ನ ಮಮ್ಮಿ ಡ್ಯಾಡಿ ಆನೆಗೋ. ವಸಂತ ಮೋಸದ ಕೂಗಿಲಿ ಎಷ್ಟೊಂದು ಕೂಗು ಎಂದು ಕೂಗಿ ಹಾಡುತ್ತಿದಲ್ಲ. ಏನಿವಳ ಮೈಮಾಟ, ಸೂರ್ಯನ ಕಿರಣಕ್ಕೆ ಹೊರಡಿದ ಪುಷ್ಪದಂತೆ ಇವಳ ಮೈಮಾಟ. ಪುಷ್ಪದ ಮಕರಂದ ದುಂಬಿ ಬಂದು ಹೀರಲು ನಾನು ಬಯಸಿದಂತೆ ಇವಳ ಸೌಂದರ್ಯ ಸುಗಂಧ ಹೀರಲು ನಾನು ಉತ್ಸಾಹಿಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆ ಪ್ರತಿಬಿಂಬ ಹೊಂದಿರುವ ಇವಳು ಪ್ರತಿಯೊಂದು ಅಂಗಕ್ಕೂ ನಾಮುತ್ತಿಟ್ಟು ಇವಳ ತುಟಿ ಕಚ್ಚಿ ಅದರ ಅಮೃತ ಹೇರುವುದೇ ನನ್ನ ಭಯಕ್ಕೆ. ಓಹೋ, ಇವಳು ವೀರನ ಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ, ಯಾರವರು? ಹೆದರಬೇಡ, ನಾನು ನಿನ್ನ ತಂದೆ ಸ್ನೇಹಿತ ಮನೋಹರ. ಇರಲಿ, ಇಲ್ಲಿಗೇಕೆ ಬಂದಿರುವಿರಿ? ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದ ಹೊರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದ್ದೆ. ಪಾಪ, ಇದಕ್ಕೆ ಯಾವ ದುಂಬಿಯಾದರೂ ಬಂದು ತುಂಬಿಸದೆ ಅಂದು ಧಾವಿಸಿ ನಾನೇ ಓಡಿ ಬಂದೆ ನನ್ನ ರಕ್ಷಣೆಗೆ. ರಕ್ಷಣೆ ಕೊಟ್ಟಿದಾಯ್ತಲ್ಲ, ತಾವಿಲ್ಲಿಂದ ಹೊರಟು ಹೋಗ್ಬಹುದು. ನಾನು ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹುದಿಲ್ಲದಿಂದ ಕಾದು ಕುಳಿತಿರುವ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನನ್ನ ಬಾಳ ಸಂಗಾತಿಯಾಗಿ ಮಾಡಿಕೊಳ್ಳಲು ಬಂದಿರುವೆ. ಏಯ್, ನಾನು ಯಾರು ಗೊತ್ತೇ? ಈ ಊರ ಕೋಟ್ಯಾಧೀಶ್ವರಿ ಎಮ್ಮೆಲೆ ವೀರನಗೌಡನ ತಂಗಿ ನಾನು. ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವಿಯ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ. ಭ್ರಮೆ? ಭ್ರಮೆ? ಚೆನ್ನಾಗಿ ಅನೇಕ ಹೆಣ್ಣು ಸೃಷ್ಟಿಸಿ ಪಡೆಯಬಲ್ಲ ಕಲಾಭ್ರಮೆಗೆ ಭ್ರಮೆ? ಲೇ ಲಕ್ಷ್ಮಿ, ನೀನು ಕೋಟ್ಯಾಧಿವಾಸರ ಮಗಳಾಗಿರಬಹುದು, ಎಮ್ಮೆಲೆಯ ತಂಗಿಯಾಗಿರಬಹುದು, ಆದರೆ ಈ ನಮ್ಮ ಕಾಮ ಪ್ರೇಮದ ಕತ್ತಲೆ ಕಾಯ್ಕೆಗೆ ಯಾವ ಸಮಯವಲ್ಲ. ಸುಮ್ಮನೆ ವನದೇವತೆಯ ಸಮ್ಮುಖದಲ್ಲಿ ನಾಳೆ ನಿನ್ನ ಸತ್ಯ ಎಂದು ಒಪ್ಪಿಬಿಡುವ. ಕಟ್ಟುವೆ ನಿನ್ನ ಕೊರಳಿಗೆ ಈ ಕರಮನೆ ಸರವನ್ನು. ಅದು ಎಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆದ ಸಂಸಾರ ತೂತು ಬಿದ್ದದ್ದು ದೋಣಿ ಇದ್ದ ಹಾಗೆ. ಅಂದಾಗ ನೀನು ಕಟ್ಟುವ ಆ ನಿನ್ನ ತಾಳಿ ನನ್ನ ಕೊರಳಿಗೆ ನೇನ ಹಗ್ಗಕ್ಕೆ ಸಮಾನ. ನಾನು ಈಗ ಈ ಕಟ್ಟುವ ತಾಳಿ ಏನು ಹಗ್ಗಕ್ಕೆ ಸಮಾನವೇ? ಲಕ್ಷ್ಮಿ, ಮಧುರ ಭಾವನೆಗಳ ಇಲ್ಲದ ಮದುವೆ ಮಸಲಕ್ಕೆ ಸಮಾನವೇ? ಲೇ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆ ಕೈಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಮೇಲೆ ನಿದ್ರೆಯಲ್ಲಿ ಎದ್ದು ಭಾವನೆ ತುಂಬಿಕೊಂಡಿರುವ ಈ ಚೆಲುವಿನ ಚಂದ್ರನ ಕೈ ಹಿಡಿದು ನನ್ನ ಹೃದಯದ ಚುಕ್ಕಿನಾಗು ಬಾ. ನನ್ನಂತರ ಅಂಗನದ ಅಡಿಗೆದ ದೇವತೆ ನೀನಾಗು ಬಾ.
ದೂರ ಸರಿಯೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತು ಎಂದು ತಿಳಿದುಕೊಂಡರೆ ನಿನ್ನ ಕೊರನ ಕೊಯ್ಯೋ ದುರ್ಗಿ ನಾನಾಗುವೆ. ಎಚ್ಚರ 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 ಅದು ನೀ ವೀರನಿಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ ಕೇಳಿದ ಹೆಣ್ಣಿನ ಕಂಡಿರನು. ಸುರ ಸುಂದರಾಗನದ ಗಂಡ ಎದುರಿಗಿದ್ದರು. ಮರಮಾಚದ ಸುಖ ಪಡೆದುಕೊಂಡು ಬರುವ ಹಾದರು ಎಲ್ಲಿಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದೆ ಮುಚ್ಚಿ ಗರ್ಭ ಧರಿಸಿ ಮತ್ತೊಬ್ಬನ ಮರದಿಯಾಗಿ ನಾನೇ ಮಾಗರತಿ ಅಂತ ಹೇಳುವ ಈ ಹಾದರು ಹೆಣ್ಣುಗಳ ಇಷ್ಟಲ್ಲ ಈ ನಿನ್ನ ಸಮಾಜದಲ್ಲಿ. ಈದೀಗ ನನ್ನ ಮಾತು ಮೀರಿ ಹೇಳಿದರೆ ನಿನ್ನದೇ ಒಂದು ಹೊಸ ಚರಿತ್ರವನ್ನು ಬರೆದು ಬಿಸಾಕುವೆ. ನೀನು ಶೀಲಗೆಟ್ಟ ಹೆಣ್ಣೆಂದು ನೀನು ಕೂಡ ಎಚ್ಚರ. ಅಂದ್ರಿ ಇದೇ ನಿನ್ನ ನಿರ್ಧಾರವೇ? ನಿರ್ಧಾರ ಎಂದು ಕೇಳುತ್ತಿಲ್ಲ ಲಕ್ಷ್ಮಿ. ಎಂದು ನಿನ್ನ ತಂದೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ ಎಂಬಡಿಯಾಗಿ ನಿಂತೇನು ಅಂದೇ ನಿನ್ನ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ದಿನನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಇದೊಂದು ನಿನ್ನೊಂದಿಗೆ ಕಿತ್ತ ಎಸೆಯಬೇಡ ಪ್ಲೀಸ್ ಲಕ್ಷ್ಮಿ, ಪ್ಲೀಸ್. ಒಂದು ವೇಳೆ ಕಿತ್ತುಕೊಂಡ್ರೆ ಸತ್ಯ ಶರಮನೆಯಾಗಿ ಬಾಳುತ್ತಿರುವ ನಿನ್ನ ಪವಿತ್ರವಾದ ಶಿರನ್ನು ತೆಗೆದು ಸೆಂಪೆ ಮಾಡಿ ಸಾಕುವೆ ಇಲ್ಲ ನಿನ್ನ ಸಮಾಜದಲ್ಲಿ. ಎಲ್ಲೋ ಹುಚ್ಚ, ನಿನ್ನ ಕಠೋರವಾದ ಮಾತಿಗೆ ಹೆದರಿ ನನ್ನ ಹೆಂತನನ್ನು ಕಳೆದುಕೊಳ್ಳೋ ಹೆಣ್ಣು ನಾನಲ್ವೋ? ನೋಡು, ಈ ನಾಡುವ ನಾಡಗೌಡರ ಮಗಳು ನಾನು. 6 ಗಂಡ ಸಾಗಿ ಮುಂದಕ್ಕೆ. ನನ್ನ ಗಂಡಸ್ತರಿಗೆ ಸವಾಲು ಹಾಕಿದೆಯಾ ಹೆಣ್ಣೆ? ಕಾಲಿಗೆ ಸರ್ಪಕ್ಕಿಂತಲೂ ಭಯಾನಕರುವ ಈ ಗಂಡಿಗೆ ಸವಾಲು ಹಾಕಿದಿರಿ. ಒಂದು ಕಾಲಿಂಗ ಸರ್ಪ ಪ್ರೇಮದ ಗಂಟಿಗಾಗಿ ಸೊಂಟದ ಗಂಟನ್ನು ಬೆಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ವೀರ ಪುರುಷನಿಗೆ ಸವಾಲಂದ್ರೆ ಪಂಚಪ್ರಾಣ. ಒಂದು ಪಾಂಚಾಲಿಗೆ ಸರ್ಗನ್ನು ಹಿಡಿದು ದುಶಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರನಿಗೆ ಎಲ್ಲ ಶೀಲಗೆಡಸಲೇ ಬಿಡಲಾರೆ. ಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು. ನನ್ನ ಸವಾಲಿನಲ್ಲಿ ಜವಾಬ್ ಕಲ್ಲು ಬಂದರೆ ನೀನ್ಯಾರಲೇ? ಭಾರತದ ಆರ್ಯ ನಾರಿಯರ ಕರೆತನಕ್ಕೆ ದಾಖ್ಯ ಮಾಡುವರ ಕಣ್ಣು ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ. ಸಾಲೇ ಬೀರ, ಸತ್ತ ಹೋದರ ಹೆಸರಿನ ಹೆಜ್ಜೆ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ನಾನೇ ಸೂರ ಎಂದು ನನ್ನ ಎದೆ ತಟ್ಟಿ ನಿಂತವ್ರಿಗಂತ ಜೀವಂತ ಕೈ ಬಿಟ್ಟು ಮನೋಹರ, ಸುಮ್ಮನೆ ಇಲ್ಲಿಂದ ಕೈ ಬಿಟ್ಟು ಇವಳನ್ನು ಸುಮ್ಮನೆ ಹೊರಟು ಹೋಗ. ನಿನ್ನಂತ ಕಚಡ ಹುಡುಗಿ ಹೆದರಿ ಈ ಹುಡುಗಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿ ಅಲ್ಲಲೇ. ಹೆಣ್ಣಂದರೆ ಅವನು ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಹೆಣ್ಣಂದರೆ ನಮ್ಮ ಕರ್ನಾಟಕದ ಬಾವುಟ, ಚಿಹ್ನೆ ಇದ್ದಂತೆ. ಅರಿಸಿನ ಕುಂಕುಮ ಅಂದರೆ ಗರತೀರ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ಬಿಡಲ್ಲ ನಾವು. ಅಂತದ್ರಲ್ಲಿ ನಿಜವಾದ ಹೆಣ್ಣನ್ನು ಮುಟ್ಟಿದ್ರೆ ಅಂದರೆ ಹೆಣ್ಣನ್ನು ಈ ಕುರಿಗಾರ ಕೊಟ್ಟಲೆಯಿಂದ ಕಚನ ಕರೆದು ಹಾಕುವೆ. ಕಾರಲೇ ಗಂಡಸಾಗಿ ಮುಟ್ಟಕ್ಕೆ ಇವಳನ್ನು. ಬೇಡ ಬೀರ ಬೇಡ, ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇರಿಟ್ಟ ಸರ್ಪ. ಸೇರಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗನ ತಿರುಗಿಸಿ ನೆಲಕ ಹೊಡೆಯುವ ಗರುಡನಿದ್ದಾನೆ. ಹೆಚ್ಚಾಗಿ ನೀನು ಚೀರಿದ್ರೆ ಸಿಕ್ಕಂತ ಕುರಿ ಹಾಲು ಕುಡಿದು ನೀನು ಗೊತ್ತುವ ಟೆಗರು ಇದ್ದೇನೆ. ಲೇ ಬೀರ,
ಕುರಿ ಹಾಲು ಕುಡಿಯೋರಲ್ಲ ಟಗರಾಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ, ಮುಂದೆ ನೋಡಿಕೊಳ್ಳುತ್ತೇನೆ. ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತದೆ ಎನ್ನುವುದು ಬರುತ್ತೇನೆ. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೆದರವನಲ್ಲ ಈ ಬೀರ. ಹೋ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆ. ನಾನು ಈ ಊರು ಎಮ್ ಎಲ್ ಎ ಆದ ವೀರನಗೌಡನ ತಂಗಿ. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿಮಗೆ ಶರಣಾರ್ಥಿಗಳು. ಹೋ ಇರಲಿ, ಪಂಜರದಲ್ಲಿ ಇಟ್ಟ ಸಾಕಿದ ಈ ನಿನಗೆ ಈ ಪರಿಸ್ಥಿತಿಯೇ ಇರಲಿ. ನಿಲ್ಲು ಬೀರ, ನಿನ್ನ ಶೂರ ಧೀರತನಕ್ಕೆ ನಾನು ಸೋತು ಹೋದೆ. ನನ್ನ ಕರುಳಿಗೆ ತಾಳಿ ಕಟ್ಟಿ ನೀವು ನನ್ನ ಗಂಡನಾಗಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ. ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ನಿನ್ನ ಅಣ್ಣ ಮೊದಲೇ ನನ್ನ ಕಡ ವೈರಿ. ಅದಲ್ಲದೆ ನೀನು ಬಹಳ ಶಾಲೆ ಕಲಿತಾಕಿ. ನಾನು ಶಾಲೆ ಕಲಿಯದ ದೊಡ್ಡ ಹೆಬ್ಬಟ್ಟು ನಾನು. ನನಗೂ ನಿನಗೂ ಎಲ್ಲಿ ಹೊಂದಾಣಿಕೆ? ಹಿಂತೆಗೆದುಕೋ ನಿನ್ನ ಮಾತವನ್ನು. ನೋಡಿ, ಪ್ರೀತಿಯನ್ನ ಶಬ್ದಕ್ಕೆ ಅಂತರವೇ ಇಲ್ಲ. ನಾನು ಕಲಿತವಳೆ ಆಗಿರ್ಬೋದು, ಶ್ರೀಮಂತನ ತಂಗಿನೇ ಆಗಿರಬಹುದು. ಸದಾ ನಿಮ್ಮ ಪಾದ ಸೇವಕಳಾಗಿ ನಿಮ್ಮೊಂದಿಗೆ ಕುರಿ ಕಾಯ್ದು ನಿಮ್ಮ ಹೆಸರು ತರ್ತೀನಿ. ಆದ್ರೆ ಅಯ್ಯೋ ಶಿವ ಶಿವ, ಹಾಣ ಪ್ರಮಾಣವನ್ನು ಮಾಡಿಬಿಟ್ಟಿಯ. ಅಯ್ಯೋ ಮಡಿವಾಳೇಶ, ಈಗೇನು ಮಾಡಲಪ್ಪ? ಈ ವಿಷಯ ಅಣ್ಣನಿಗೆ ಹೇಳುವ ಹೇಗೆ? ಇದು ಒಳ್ಳೆ ಆ ಕವಿರತ್ನನ ಕಾಳಿದಾಸನ ಕಥೆ ಆಯಿತಲ್ಲ. ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನು ಕವಿ ಕಾಳಿದಾಸನಾಗಿ ಮಾಡಿದಳು. ಅಂದಮೇಲೆ ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮನ್ನು ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಈ ಮಾತು ಸತ್ಯವೇ? ಇದು ನನ್ನ ನಂಬಲೇ. ನನ್ನ ನಿಮ್ಮ ಆನೆ, ಈ ವನ ದೇವತೆ ಮೇಲೆ ಆನೆ ಮಾಡಿ ಹೇಳುತ್ತೇನೆ, ಈ ಮಾತು ಸತ್ಯ. ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳಿ ಆಗುವುದು. ಆಯ್ತು, ನಾನು ಭೀರ, ನೀವೇ ನನ್ನ ಶೂರ. ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಯಗೆ.
ನನ್ನೊಲುವೆ ಬಾ ನನ್ನ ಚೆಲುವೆ ಬಂದು ಸಿಹಿ ಮುತ್ತು ನೀಡು ನೋಡ್ರಿ ನೀವು ಹಿಂಗೆಲ್ಲ ಮುಖ ಗಂಟು ಹಾಕಿ ಮುತ್ತು ಕೇಳಿದ್ರ ಮುತ್ತಿಗಿತ್ತು ಕೊಡಂಗಿಲ್ಲಪ್ಪ. ಏನು ಹಿಂಗು ನೋಡಿ ಮುಖ ನೋಡು, ಮುತ್ತು ಕೊಡ ಮೂಡೋರು ಬರ್ತೈತ್ಯಾ? ಸಿಹಿ ಮುತ್ತಿನ ಕಾಣಿಕೆ ನನ್ನ ಸನಿಹೆಗೆ ಸಿಹಿ ಮುತ್ತಿನ ಕಾಣಿಕೆ ನನ್ನ ಸನಿಹೆಗೆ ಲಕ್ಷ್ಮಿ ನಡೆ ನಡಿ, ನಿಮ್ಮ ಮನೆ ತನಕ ಕಳಿಸಿ ಬರುತ್ತೇನೆ. ಬರ್ರಿ, ಕಳಿಸಿ ಬರಕತ್ತೀರಿ ಬರ್ರಿ. ಬಾರೋ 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 ರತನಕ್ಕೆ ಬಾರೋ ಆಗಿನ ದ್ವೇಷ 2 ವರ್ಷ ನನ್ನ ರೋಷ 100 ವರ್ಷ ನನ್ನ ರೋಷ 100 ವರ್ಷ la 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 ಹೋಗು ಹೋಗು ಸಕ್ಕಿನ ಹೆಣ್ಣೆ ಹೋಗು. ನಿನಗೇನು ಆಗುತ್ತದೆ ಈ ಮನೋಹರನ ಕಪಟದ ನಾಟಕದ ಸನ್ನಿವೇಶ. ಇಂದು ನನ್ನ ಕೈವಶವಾಗಬೇಕಾದ ಕೈವಶವಾಗಬೇಕಾದ ನೀನು ಹೋಗಿ ಹೋಗಿ ಆ ಸದದಡ್ಡ ಅನಾಥನ ಬೀರನ ಕೈ ಹಿಡಿದಲ್ಲ. ಸೇರಿನ ಒಂದು ಕಿಡಿಯೊಂದು, ಇದು ಒಂದು ಫೋಟೋಲ್ಲಿ ನಿನ್ನ ತಂದೆಯ ತಲೆ ಕೆಡಿಸಿ ಶಶಿಯ ಒಂದಿಗೆ ಕೈ ಹಿಡಿಸಿ ಅವನ ಕನಸು ನಾಶ ಮಾಡಿ ಮುಂದೊಂದು ದಿನ ಅವನ ಹಿರಿಯ ಪಟ್ಟ ಕಟ್ಟಿ ಎಲ್ಲ ಚಿತ್ರ ಬೀದಿಗೆ ಎಳೆದು ಕೊನೆಗೊಂದು ದಿನವಾದರೂ ನಿನ್ನ ಅಂಗ ಸುಖ ಸವಿಯದಿದ್ದರೆ ನನ್ನ ಹೆಸರು ನರಹಂತಕ ಮನೋಹರನೇ ಅಲ್ಲ. la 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 ಬಾರೋ ಬಾರೋ ಚಟವಟ್ಟಿ ಬಾರೋ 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 ಈ ರತನಕ್ಕೆ ಬಾರೋ ಹತ್ತೂರಲ್ಲಿ ನನ್ನಂತ ಗಂಡ್ಯಾರಲ್ಲಿ ಬೆಂಗಳೂರಲ್ಲಿ 108 ಹೆಸರಾಗಿಲ್ಲೋ
ನಿನ್ನ ಸಂಖ್ಯಾ ಬಾರೋ ಬಾರೋ ನನ್ನ ರಾಜ ನೀನೇ ಮಹಾರಾಜ ಜಯ ಸಿಂಹ ಬಂದ ಜಯ ಸಿಂಹ ಜಯ ಸಿಂಹ ಬಂದ ಜಯ ಸಿಂಹ ನಾನಾರು ದೇಸಾಯಿ ಗೌಡ್ರ ಮಗ ಪಟ್ಟ ರೌಡಿಗಳನ್ನು ಮೆಟ್ಟಿ ಮಟ್ಟ ವೀರ ಪರಾಕ್ರಮಶಾಲೆ ನನ್ನನ್ನು ಕಂಡರೆ ಗೃಹ ಮಂತ್ರಿ ಹೆದರುವ ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ ನಾನು ಅಡಿಯಿಟ್ಟು ಹೊರಟರೆ ಈ ನಾಡಿನ ಜನರೆಲ್ಲ ಕೈ ಎತ್ತಿ ಮುಗಿದು ಹೊರಗಡನೆ ನಡುಗುತ್ತಿರುವಾಗ ನನ್ನ ಭೂ ಸ್ವಾಧೀನಕ್ಕೆ ಎದುರಾಗಿದ್ದಾನೆಂದರೆ ನಾನು ಅವನನ್ನು ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ ಅದೇನೊಂದು ಬೇಗ ಹೇಳಿ ಗೌಡ್ರೆ. ಆ ಶಶಿಧರನ ಕರೆಯಲಿಕ್ಕೆ ಹೋದ ಕೆಲಸ ಏನಾಯ್ತು? ಈಗಲೇ ಬರ್ತೀನಂತ ಹೇಳಿದಾನೆ ಗೌಡ್ರೆ. ಗೌಡ್ರ ನೆನ್ಸಿದ್ಕ ಅಂತವಲ್ಲ ಬಂದ್ ನೋಡ್ರಿ. ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರುತ್ತಿದ್ದಾನೆ. ನಮಸ್ಕಾರ ಗೌಡ್ರಿಗೆ. ಓಹೋ, ರೈತ ನಾಯಕ ರೈತ ಮುಖಂಡ ಧರ್ಮರಾಜ, ಬನ್ನಿ ಕುಳಿತುಕೊಳ್ಳಿ. ತಾವು? ಅದೇನಿಲ್ಲ ಗೌಡ್ರಿ, ಈ ವರ್ಷ ನನ್ನ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟನ್ನು ಸಿಕ್ಕಿತು, ಕೈ ತುಂಬಾ ಹಣವನ್ನು ಬಂತು. ಹಾಗಂತ ಈ ನನ್ನ ತಮ್ಮನ ಓದುವ ಸಲುವಾಗಿ ನಿಮ್ಮ ಕಡೆ ಸಾಲ ತೀರಿಸಿಕೊಳ್ಳಲು ಹೋಗಲಿಕ್ಕೆ ಬಂದಿದ್ದೇನೆ. ಹಬ್ಬ ಅಂತೂ ಈ ವರ್ಷ ಕೃಷಿಯಿಂದ ಕಾಣ್ತದೆ. ಅದೆಂತ ಖುಷಿ ಗೌಡ್ರಿ, ಮಳಿ ಚಳಿ ಬಿಸಿಲನ್ನದೇ ದುಡಿದು ಈ ಜೀವನ ಬಹಳ ಸಣ್ಣ ಆಗೈತಿ ಗೌಡ್ರಿ. ಹಾಲಿನ ಪಗಾರವನ್ನು ಬಹಳ ಆಗುತ್ತದೆ, ಅದನ್ನು ಉಳಿಸಿಕೊಂಡು ಈ ನಿಮ್ಮ ಸಾಲ ತೀರಿಸಲು ಬಂದಿರುವೆನು. ಸೀತಾಪತಿ, ಇವರ ಸಾಲ ಎಷ್ಟಿದೆ ನೋಡು. ನೋಡ್ದನ್ರ ಗೌಡ್ರ? ಗೌಡ್ರ 2,48,000 ಆಗೈತೆ ನೋಡ್ರಿ. ಹಾ, ತೆಗೆದುಕೊಳ್ಳು. ನೋಡ್ಪಾ ದರಮಾನ ಲೆಕ್ಕ ತೆಗೆದ್ ಬುಕ್ನಾಗ ಚುಕ್ತ ಮಾಡ್ಯಂದ ನೋಡ್ಕೋಬೇಕಾರ ಬುಕ್ಕ. ಆಯ್ತು ಗೌಡ್ರೆ, ನಾವು ಬರುತ್ತೇವೆ. ನಮ್ಮ ಸಸ್ಯರ ಬಾರಪ್ಪ ಹೋಗೋಣ. ಇಲ್ಲ ಅಣ್ಣ, ನೀವು ನಡೀರಿ, ನಾನು ಆಮೇಲೆ ಬರುತ್ತೇನೆ. ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದು, ಬಾರಪ್ಪ ಹೋಗೋಣ. ಅಣ್ಣ, ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡೆದಿದ್ದೇನಲ್ಲ ಅಣ್ಣ, ಅದರ ಬಗ್ಗೆ ಮಾತನಾಡಬೇಕಿದೆ. ಇವರು ಈ ಭಾಗದ MLA ಅಲ್ವಾ ಅಣ್ಣ, ಅದಕ್ಕೆ ನೀವು ನಡೀರಿ. ಸರಿ ಸರಿ, ಹಾಗೆ ಮಾಡು. ನನ್ನ ಮುಖ್ಯವಾದ ಕೆಲಸಕ್ಕೆ ನೀವು ಸೇರಿ ಬಂದಿದ್ದರಂತ ನಾನು ಹೇಳಿದರೆ ಆತನನ್ನು ಏನು ಹೇಳದೆ ಕೇಳದೆ ಹಾಗೆ ಕಳಿಸಿಬಿಟ್ಟಿಯಲ್ಲೋ. ಬರುದು ಬಂದಾನ, ನಮ್ಮ ಭೂಮೀಶ ಹೇಳ್ತಾನಂತ ನಾವು ತಿಳಿದಿದ್ರ, ನಿನ್ನ ಲಗ್ನ ಸಮಾಚಾರ ಕೇಳ್ತಾನ ನಾವು ತಿಳಿದಿದ್ರ. ಇದೇನಾಸ ಶಶಿಧರ ನಿನ್ನ ಕೆಲಸ? ಸತ್ಯಪ್ಪ, ನಮ್ ಲೋಕಲ್ ಮಾಡ್ಕೊಳಕ್ ನಿಮ್ಮ ಅಣ್ಣನ ಒಪ್ಪಿಗೆ ಐತೋ ಇಲ್ಲೋ? ಒಪ್ಪಿಗೆ ತಗೊಂಡೆ ಇಲ್ಲಿಗೆ ಬಂದಿದ್ದೇನ್ರಿ. ನೀವು ಆ ಲಕ್ಷ್ಮಿನ ಕೇರಿಗ
ಶಬಾಷ್, ನೀನ್ ಎದುರಿಗೆ ಕೇಳ್ತೀನಿ. ತಂಗಿ, ಏ ತಂಗಿ ಲಕ್ಷ್ಮಿ, ಹೇಳಲ್ಲ ಏನು ಕೆಲಸ? ಬಾ ತಂಗಿ, ನಿನ್ನ ಮದುವೆ ಆಗೋ ಹುಡುಗ ಬಂದಿದ್ದಾನೆ, ನೋಡಿಲ್ಲಿ. ನೋಡಿ ಏನ್ ಮಾಡೋದು? ಮದ್ವೆ ಆಗ್ಬೇಕಮ್ಮ. ಅವನು ಈಗ IPS ಓದಿ ಇನ್ಸ್ಪೆಕ್ಟರ್ ಆಗ್ತಾ ಇದ್ದಾನೆ. ಇವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೆ ನನಗೇನು? ನಾನು ಇವನ ಮದ್ವೆ ಆಗೋದಿಲ್ಲ. ನೀನ ತಂಗಿ ಅಲ್ಲವೇ? ನಾನಿನ ಮಲ ತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ನನ್ನನ್ನ ಮದುವೆ ಆಗೋ ಹುಡುಗ ಬೇರೆ ಇದ್ದಾನೆ. ಲಕ್ಷ್ಮಿ, ನನಗೆ ತಿಳಿಯದೆ ನಿನ್ನ ಬಡ ಅವನ ತಲೆ ಕೆಡಿಸಿದ ಅವನು ಬಡಕೊಳ್ಳಿ. ನಾನು ಅದಕ್ಕೆ ಅವಕಾಶ ಕೊಡಲಾರೆ. ಇವನಲ್ಲೇ ಮದುವೆ ಆಗ್ಬೇಕು. ಇಲ್ಲಣ್ಣ, ಅದು ಮಾತ್ರ ಎಂದಿಗೂ ಸಾಧ್ಯವಿಲ್ಲ. ಲಕ್ಷ್ಮಿ, ಚೇ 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 ತಂಗಿ, ಹಂಗ ಪಟಕನ ಒಳಗೆ ಹೋಗ್ಬಿಡವ. ನಿಮ್ಮ ಅಣ್ಣನ ಮಾತು ಕೇಳಲ್ಲ. ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದ ಅವನು ಇರಬೇಕು. ಮಾಂತ್ರಿಕ, ಸ್ವಲ್ಪ ತಾಳ್ಮೆ ಇಲ್ರಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕೆಡಿಸಿ ಅವ್ರು ಯಾರು ಯಾಕೆ? ಅವನೇ ನಿಮ್ಮ ನಿತ್ಯ ನಿಮ್ಮ ವಯಸ್ಸಿನಲ್ಲಿದ್ದಾನೆ. ಅಂದರೇನು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ತಲೆ ಕೆಡಿಸಿದ ಅವನ ಮೈ ಮುಟ್ಟಿ ಬರುವ ಅವನು ಸೂರ. ಅವನೇ ಕಡುವರಿ ಕುರಿಗಾರ ಬೀರ. ಏ ಬೀರ, ಸಾಧ್ಯವಿಲ್ಲ. ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆ ಹೆಬ್ಬಟ್ಟಿನ ಬೀರೆಯಲ್ಲಿ ಮನೋಹರ, ಇದನ್ನು ನೀನು ಸೋಲು ಹೇಳುತ್ತಿರುವೆ. ನಾನು ಇದನ್ನು ನಂಬಲು ಸಾಧ್ಯವಿಲ್ಲ. ನೀವು ನನ್ನ ಮಾತು ನಂಬುವುದಿಲ್ಲ ಅಂತ ತಿಳಿದೆ ಅವರು ಹಾಡಿ ನಿಂತಾಗ ಅವ ಭಾವಚಿತ್ರವನ್ನು ತೆಗೆದುಕೊಂಡು ಬಂದಿದ್ದೇನೆ. ನೋಡಿಕೊಳ್ಳಿ. ನಾನಿದನ್ನು ನೋಡುವುದು ಭಾವಚಿತ್ರದಲ್ಲಿರುವುದು ಸತ್ಯವೇ? ನಿಜವಾಗಿಯೂ ಬಡವನ ತಂಗಿಯ ತಲೆ ಕೆಡಿಸಿರುವನೇ? ಮನೋಹರ, ನಾನೀಗೇನು ಮಾಡಲಿ? ಈಗಲೇ ಅವನ ಹಿಡಿತರಿಸಿ ತೊಂಡಾಗಿ ಕತ್ತರಿಸಿ ಹಾಕಲೇ? ಇಲ್ಲ, ಅವನ ಮನೆಗೆ ಬೆಂಕಿ ಇಡಿಸಲೇ? ಏನಿದಕ್ಕೆ ನಿನ್ನ ಓದ್ತಾರ? ಈ ವಿಷಯದಲ್ಲಿ ನೀವು ಮಾಡಿದ್ದೆ ಮಾರ್ಗ, ಕೊಟ್ಟಿದ್ದೆ ಅಂತಿಮ ತೀರ್ಪು. ಆಯುಷ್ಯ ಅವಧಿ ಮುದುರನ್ನು ಸಮಯ ಬೇಡ ಗೌಡ್ರೆ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿಮ್ಮ ಬಾಳು ಬಳ್ಳಿ ಹರಿದು ಹೋಗುತ್ತಿರುವಾಗ ಇನ್ನು ತಡವೇಕೆ? ಈಗಲೇ ನಂಗೆ ಅಪ್ಪಣೆ ಕೊಟ್ಟು ಬಿಡಿ. ಅಂದ್ರ ಅವನ್ ಕತಿ ಮುಗಿಸಿ ಹಿಸಾಬ್ ತಿಥಿ ಮಾಡ್ಕೊ ಅಂತ ಹೇಳ್ಬಿಡೋಣ. ಅವಸರದಲ್ಲಿ ಅವಶ್ಯಕ್ಕೆ ಕೈ ಹಾಕಿ ಅವಸರ ತಂದ್ಕೊಳ್ಬೇಡ್ರಿ. ನಿಮ್ಮ ತಂಗಿ ಶಶಿಧರನ ಕೈ ಬಿಟ್ಟು ಅವನ ಕೈ ಹಿಡಿದ್ರೆ ಏನಾಯ್ತು? ಈಗ ಇವನ ಮದುವೆಗೆ ಆಗಿರಬೇಕು, ಅವನ ಪ್ರೀತಿ ಮಣ್ಣಾಗಿರಬೇಕು. ಅಂತದ್ದೊಂದು ಕಾರ್ಯ ನಾನು ಮಾಡಿ ತೋರಿಸುತ್ತೇನೆ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ತಾನೆ? ಹೌದಾ? ಅದೇನೆಂದು ಬೇಗನೆ ಹೇಳು. ತಾಳ್ಮೆ ಅನ್ನೋದು ನನ್ನ ತಾಳ ತಪ್ಪಿಸಿ ಸರ್ಪದ ಎಡೆ ಹತ್ತಿ ನಿಂತಿದೆ. ಅದೇನೆಂದು ಬೇಗನೆ ಹೇಳು. ನನ್ನ ಚಿಕ್ಕಪ್ಪನ ಮಗಳು ನನ್ನ ತಂಗಿ ಲಾವಣ್ಯ ಅಂತ ಇದ್ದಾಳೆ. ಅವನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ. ನಿನ್ನ ತಂಗಿ ನೋಡ್ಲಿಕ್ಕೆ ಹೋದರೆ ನನ್ನ ಸೇಡು ಹೇಗ್ತಿರ್ಬೇಕು?
ನಿಮ್ಮ ಸೇಡು ಅಷ್ಟೇ ಯಾಕೆ ಗೌಡ್ರೆ, ನಿಮ್ಮ ಆಶೆಯು ಕೈಗೂಡ್ತಾರೆ. ಇದೇನು ತಮ್ಮ ನಾನು ಗುರ್ರಾಡ್ತಟ್ಟ ಬಿಡಿಸಿ ಹೇಳಲ್ಲ. ನನ್ನ ತಂಗಿ ಇವಂಗೆ ಈತನಿಗೆ ಕೊಟ್ಟರೆ ನಾವೆಲ್ಲ ಹೇಳಿದಾಗೆ ಮಾಡಿಕೊಂಡು ಹೋಗೋಣ. ಮೊದಲು ಗೌಡ್ರ ಕಾರ್ಯ ಮುಗಿಲಿ, ಅವ್ರ ಎದುರಿಗೆ ಎಲ್ಲ ಮಾತಾಡಲಿಕ್ಕೆ ಆಗೋದಿಲ್ಲ. ಈ ಶಶಿಧರ ಮದುವೆ ಕೆಲಸ ನಾವು ಮಾಡೋಣ. ಹಾ ಶಶಿ ಗೌಡ್ರ ಇದೆಲ್ಲ ಒಂದ್ ಲೆಕ್ಕಕ್ಕೆ ಬರಾಬರಿ ಐತಿ ತೋರಿ. ಅಲ್ಲಿ ಹಾಗಾದ್ರೆ ಮತ್ತೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಮಾಡಿ ತೋರಿಸುತ್ತೇನೆ. ಶಶಿ ಏನಂತೀಯ? ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೀಲಿ. ನೋಡ್ರಿ ಹಂಗಾರೆ ಲಕ್ಷ್ಮಣ್ ಬೆಕ್ಕಣ್ ಮಾಡಿ ಕುಂದ್ರಿಸಿ ಊದ್ ಬಂದು ತುತ್ತೂರಿ, ಆಮೇಲೆ ಹತ್ತತ್ ಬೆಂಕಿ ಹೋರಿ. ಅಯ್ಯ ಬಿಟ್ಟೇನ್ರಿ ನನ್ನ ಸರತಿನ ಹೋರಿ, ಗಾಡ ಹೂಡಿದ್ರ ಬರುತ್ತಾವ್ರಿ ಹಾರಿ, ಇವು ಹಗರಿಲ್ಲರಿ ಅರ್ವ ಸದ ಹೋರಿ. ನಿನ್ನ ಬರಬೇಕ ಇನ್ನೊಂದು ರಾತ್ರಿ, ನಾ ಬಿಟ್ಟೇನ ಬೈಲೇನ ಹೋರಿ, ನನ್ನ ಹೃದಯನ ಬರ್ತೈತಿ ಜಾರಿ, ನೀ ಬರಬೇಕ ಇವತ್ತ ರಾತ್ರಿ, ಮರಿಬ್ಯಾಡ ಹುಡುಗಿ ನೀ ಖಾತ್ರಿ, ನೀ ಮರಿಬ್ಯಾಡ ಹುಡುಗಿ ನೀ ಖಾತ್ರಿ. ಅಬ್ಬಪ್ಪ ಇದೇನ್ರಿ ಇದು ನವ ಜೋಡಿ ನವ ಚಿತ್ರಗಳು. ಗದಗಿನ ಗಾನವೇ ಶಿವ ಮಠದಾಗ 1,000 ಲಗ್ನ ಉಚಿತ ಪ್ರಿಯ. ಇದ ನಮ್ಮ ಒಕ್ಕುಂದ ಮಡಿವಾದನ ಜಾತ್ರೆಯಾಗ 1,000 ಲಗ್ನ ಉಚಿತ ಪ್ರಿಯ ಯಾವ್ರಿ. ಅಲ್ಲಿ ಉಚಿತ ಇಲ್ಲಿ ಉಚಿತ, ನಂದ ಯಾವ್ರಿ ದೇವ್ರ ನಿಶ್ಚಿತ ಅಂತೇನ. ಹುಡುಗಿಯರನ್ರಿ ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಲಕ್ಷ್ಮಿನೇ ಹಗರಿಲ್ಲ, ಇದು ಇಡಿ ಕಳ್ಳ ನಿನ್ನ ನೆನದಾಲ. ನೀ ಬರುದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ನಂಗ ಬಲದೂರ, ನೀ ಬಾಳ ಹಚ್ಕೊಂಡವ ನಂಗ ಬಲದೂರ. ಅವ್ರಿ ಸದಿಲ್ ಮೇ ಯಾರ ರखा है, और सदिल में क्या रखा है, तेरा बिना रखा रखा है, तेरा बिना रखा रखा है. ನೀ ಆಡಕ ಬರಬಲ್ಲಿ ನಮ್ಮ ಹಳೆಯ ನೆಟ್ಟಿಗೆ ಬರುವುದನ್ನ ನೋಡದಿದ್ದಿ, ಬರುವೊಂದಿನ ಗಟ್ಟಿಗೆ ನೀ ಕಾಲಕ ಬರಲಿಲ್ಲ, ಹುಡುಕಾಡಿ ಸಾಯಾಗಿ ಸಿಕ್ಕರ ಕೊಡಿದೀಲಾಗಿ. ನೀ ಆಡಕ ಬರಬಲ್ಲಿ ನಮ್ಮ ಹಳೆಯ ನೆಟ್ಟಿಗೆ ಬರುವುದನ್ನ ನೋಡದಿದ್ದಿ, ಮನೆ ಮುಂದಿನ ಗಟ್ಟಿಗೆ. ಯಾವ ಕಲ್ಯಾಣ ಮಂಟಪ ಹೊಂಟಿಪ್ಪ, ಯಾರ ಜೊತೆ ಐತಿ ನಿನ್ ಲಗ್ನ? ಇನ್ನೂ ಮುಗುದಲ್ಲ ಭಾರತ್ ನನ್ನ ಲಗ್ನದ ವಿಘ್ನ, ಈ ಮನಸ್ಸು ಮಾಡಲಾಗುಲ್ಲ ನನ್ನ ಲಗ್ನ. ನಾವು ಅನ್ನೋದಿಲ್ಲ ಸರಗ್ನ, ನಮ್ಮ ಅಪ್ಪ ಬರ್ತಾನ ಬದಗ್ನ. ಅಪ್ಪ ಬೈತ ಅಂತ ಹಂಚ್ಕೊಂಡು ಕುಂತಿ ಅಂದ್ರ ನನ್ನ ಕೈ ತುಪ್ಪದಾಗ ಬೀಳಲಾರ್ದ ಹರಕ್ ಚಪ್ಪರದಾಗ ಕುಂತ ಜಪ ಮಾಡ್ಬೇಕಾಗತ್ತ. ನಿನ್ನ ಹುಚ್ಚಿ ನಿನ್ನ ಮಕ್ಕಳ ಭಾಗ್ಯ ಇಲ್ಲಿಂದ ಪಡೆದು ನನ್ನ ಮಾತು
ಮಾತು ಸ್ವಲ್ಪ ಕೇಳೋ ಸ್ವಚ್ಛ ಅಂತೀನಿ. ನಮ್ಮ ಅಪ್ಪಗ ರಾಮಗ ಐತಿ ಗಂಟು, ನಮ್ಮ ಅಪ್ಪಗ ತೋರಿಸ್ತಾನ ರೊಕ್ಕದ ಗಂಟು, ನಂದು ನಿಂದು ಯಾವಾಗ ಲಗ್ನದ ಗಂಟು. ಆ ರಾಮನಂತೆ ಕೇಳಿದ ರೊಕ್ಕದ ಗಂಟ, ಅವ್ರ ಮನ್ಯಾಗ ಹುಡುಕ್ಯಾಡ ಸಿಗುಲ್ಲ ಒಂದು ಗೊಂಜಾಳ ತುಗುಡಿದ ಗಂಟ. ನಿನಗ ಕೊಟ್ಟಾನಂತ ಸುಮ್ಮನಾದೆನೋ ರಾಜ, ಮಾಮ ಬಂದ ಬಂದ ಎಬಸಲಿ ಏನು ಇರೋಳ ನಿನ್ನೂರ ನಂದ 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 ಸಿಬರ್ದ ಸಿಕ್ಕರ ಬಂಗಾರ ಬೋದು ಬೆಳ್ಳದ ಬಂಗಾರ, ಸಿಬರ್ದ ಸಿಕ್ಕರ ಬಂಗಾರ ಬೋದು ಬಕ್ಕುಂದ ಬೂರಾಗ, ಕೇಳು ಬಂದರ ಜಿಲ್ಲಾಕಿಲ ಕೆಡುದು ನಕ್ಕರ ಜಿಲ್ಲಾಕಿಲ ಮುರುಗ ಬೆಡದಿನಿ ಗವರೇನ, ಸಿಬರ್ದ ಸಿಕ್ಕರ ಬಂಗಾರ ಬೋದು ಬಕ್ಕುಂದ ಬೂರಾಗ, ಸಿಬರ್ದ ಸಿಕ್ಕರ ಬಂಗಾರ ಬೋದು ಬಕ್ಕುಂದ ಬೂರಾಗ. ಹೊಕ್ಕುಂದ ಜಾತ್ರೆಯಾಗ ನಿನ್ನ ನೆನಪ ಬರ್ತೈತಿ, ಹೊಕ್ಕುಂದ ಜಾತ್ರೆಯಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ ಬಾಯಾಗ ಇಡ್ತೀನಿ ಗುಂಡಿ, ಎಷ್ಟರ ಐತಿ ನಿನ್ನ ತಿಂಡಿ, ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ ಬಾಯಾಗ ಇಡ್ತೀನಿ ಗುಂಡಿ, ಎಷ್ಟರ ಐತಿ ನಿನ್ನ ತಿಂಡಿ. ನೋಡ್ತಿಲ್ಲ ಕೊಡಗದಾಳಿ ತುಡಿತ ಹೋಗ ಮಲ್ಲಿ, ತುಡಿತ ಹೋಗ ಮಲ್ಲಿ. ಸುಳ್ಳು ಹೇಳ್ಬಾಡ್ಲಿ ನನ್ನ ರತ್ನಾಳ ಮುಂದೆ ನಿನ್ನ ಪಂಟ, ನನ್ನ ಮನೆ ಮುಂದೆ ಅಂಗಳದಾಗ ನಿಂತಾವ ಮೆಷಿನ್ ಗಾಡಿ ಎಂಟ. ಲೇ ರಾಮ, ನನ್ನ ಪ್ರೇಮ ತೋಳನಿಗೆ ಯಾಕೆ ಬಂದ್ಲಿ ಅಪ್ಪ ಅಂತೇನ? ಕೆಂಪನ ಗುಲಾಬಿ ಹರಿಯಾಕ ಬಂದಲ್ಲಿ, ಅದ್ರ ಪರಿಮಳ ಹೀರಾಕ ಬಂದನ. ಈ ಹೂವ ನನ್ನ ಸೋತಲೆ ಅಪ್ಪ, ಇದನ್ನ ಕಸಗೋಬೇಡ. ಕಸ್ಕೊಳ್ಳೋದು ಯಾಕಲೇ? ನಾನೀಗಾಗಿ ಕಪಾಟ್ನಾಗ ಕುಂತ ಬಿಟ್ಟೇನಿ. ರತ್ನ ಹೇಳದ ಮೋಸ. ರತ್ನ ಈ ಕಡೆ ಹೊಳ್ಳುವ ನಿಮ್ಮಿಬ್ಬರ ಹತ್ರ ಐತೆ ಅಷ್ಟು ತಾಕತ್ತು. ನನ್ನ ಗಂಡ ಅಂತ ಹೇಳಿ ರತ್ನ ಇವನ್ ಮುಂದ ತೋರಿಸ್ತಾನ ತಾಕತ್ತು ಏನಂತ. ರತ್ನ ನಂಬಬೇಡ ರತ್ನ ನಂಬಬೇಡ ಇವನು ಮಾತ. ಇವಳು ಮಾತು ಕೇಳಿ ಬಂದು ಹುಡುಗ್ಯಾರು ತೂ ಅಂತ ಹುಡುಗ್ಯಾರ ಇವನು ಮಕ್ಕಕ್ಕ. ನಿನಗ ಲಗ್ನ ಬೇಕಂದ್ರ ಸರಗ್ನ ನನ್ನ ಕೈ ಹಿಡಿಯ, ನೆತ್ತಿ ನಿನ್ನ ಕಾರ್ನಾಗ ಹತ್ತಿ ಬೈಲ್ ಹೊಂಗಲ್ದಾಗ ಅಡ್ಡಾಡಿಸ್ತಾರ. ನಂಬಬೇಡ ರತ್ನ ಅವನ ಮಾತ. ಅವ್ ಮಾತಿಲೇ ಮನೆ ಕಟ್ಟ್ಯ, ಹುಗುಳಿಲೆ ಮೇಲ್ ಮುದ್ದಿ ಹಾಕಿದ್ರ ನಿನ್ನ ಕುಂಡ್ರಿಸಿ ನಗತಾನ. ಅವಾಗ ನೀ ಅಳತಿ, ನೀ ಅಳದು ನನ್ನ ಕಣ್ಣಿಲೆ ನೋಡಕ್ಕಾಗಲ್ಲ. ಅವನು ಮಾಡ್ತ ನಾನು ಬೇಡ್ತ ಅಂದ್ರ ನನ್ನ ಅಂದದ ಅರಮನೆ ಕುಂಡ್ರಿಸಿ ನಿನ್ನ ಒಂದು ವರ್ಷದಾಗ ಒಂದು ವರ್ಷ ಆಗಿಸಿ ಒಂದು ಮಗುವಿನ ತಾಯಿ ಮಾಡ್ತಾನ ರತ್ನ. ಯಪ್ಪ ಪುಣ್ಯಾತ್ಮ ಎಲ್ಲಿ ಹೋದ್ರಪ್ಪ ಅಂತೀನಿ. ಅಲ್ಲ ನೀ ಹಾಕ್ಸಿದ ಮನೆ 3 ದಿನಕ್ಕೆ ಅಂತಲ್ಲ 3 ತಿಂಗಳು ದಬಕ್ಕಂತ ಬಿತ್ತು. ಅಲ್ಲ ಮನೆ ಮುಂದೆ ನಳ ಹಾಕ್ಸಿದ್ದ ಒಂದು ನೀನು ನೀರು ಬರಲಿಲ್ಲ, ಬರೇ ತಟ ತಟ ಅಂತ ಹಣ್ಣಿನ ಬೀಳ್ತಿತ್ತು. ರತ್ನ ಇವ್ನ ಎದುರಿಗೆ ತೆಗಿಬ್ಯಾಳಿ ಮರ್ಯಾದೆಯ. ನಾಳೆಗೆ ಅದನ್ನ ಅಡ್ಡಿ ಸಿರಿಪೇರಿ ಮಾಡಿಸ್ತ ನೋಡುತ್ಯ. ಆಮ್ಯಾಲ ನೋಡ ನಳದ ಪವರ. ಅದ್ರ ಬಿಡು ಕೊಡ ಹಚ್ಚಿರು ನಳ ಬುರ್ರ ಅನ್ನೋದ ಬಿಡುದು, ನಳ ಕೊಡ ತುಂಬಿ ತೆಳಗ ಬೀಳ್ತೈತಿ. ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡ. ಸಂಧ್ಯಾಗ ಗೊಂದಿ ಒಂದ್ಯಾಗ ಹಂಗ ಸಿಮೆಂಟ್ ತುಂಬಿ ರಸ್ತಾ ಮಾಡ್ಯಾನ. ಮುಟ್ಟಿದ್ರ ಯಪ್ಪ ಪುಣ್ಯಾತ್ಮ, ನೀನು ರಸ್ತಾ ಮಾಡಿದ ಸಿಮೆಂಟ ಟಕ್
ಟಕ್ ಟಕ್ ಅನ್ನಂಗಿಲ್ಲ ಕ್ವಾಟ್ ಕ್ವಾಟ್ ಅಂತ ಐತಿ. ಚಲೋ ತಮಗೆ ಮಾಡ್ರತ್ನ ಅವನ ಮಗಕ್ಕೆ ಮಂಗಳಾರತಿ. ಏ ನಾಚಿಕೆ ತೆಗೆದು 4 ಮಂದಿಯಾಗಿಟ್ರು ನೀವು ಇಬ್ರು ಕೂಡಿ. ಏನ್ ಮಾಡೋಣ ರತ್ನ, ಕಳ್ಳಿಗೆ ನಾಚಿಕೆ ಇಲ್ಲ, ನನ್ನ ಅಂಗಾಲಿಗೆ ಹೇಸಿಗೆ ಹತ್ತಿಲ್ಲ. ಅಂದಂಗ ನಮಗೆ ಎಲ್ಲಿಂದ ಬರ್ತೈತಿ ನಾಚಿಕೆ? ಅದನ್ನ ಎಲ್ಲ ನೀ ಮರುತ್ತ ನಾನು ಕೂಡ ಬೆರ್ತ ಬಿಟ್ರ ನಾವಿಬ್ರು ಲೈಲಾ ಮಜ್ನು ಆಗಿ ಹಾರ್ಕೊಂತ ಹೋಗಿ ಬಿಡು ಕಲ್ಲುಗುಡಿ ಕಡೆ. ಇವನು ಮಾತು ನಂಬೇಡ ರತ್ನ. ಈ ಮಾತಿಲೆ ಮನೆ ಕಟ್ಟಿ ಉಗುಲಿನ ಮೇಲ್ ಮುದ್ದೆ ಹಾಕ್ಯ ಅದ್ರಾಗ ನಿನ್ನ ಕುಂಡ್ರಿಸಿ ನಗತಾನ. ಅವಾಗ ನೀ ಹೇಳ್ತೀಯ, ನೀ ಹೇಳುದು ನನ್ನ ಕೈಲಿ ನೋಡಕ್ಕಾಗೋಲ್ಲ. ಇವನು ಮರತ ನನ್ನ ಬೇಡತ್ತ ಅಂದ್ರ ನನ್ನ ಅಂದದ ಅರಮನೆ ಕುಂಡ್ರಿಸ್ಯ 1 ವರ್ಷದಾಗ ಹೊರಸಾಗಿಸಿ ಒಂದು ಮಗುವಿನ ತಾಯಿ ಮಾಡ್ತಾನ ರತ್ನ. ನೀನ ಮಗುವಿನ ತಾಯಿ ಮಾಡೋದು ನನಗೆ ಗೊತ್ತೈತು. ಅದ್ರಾಗಂತೂ ಎತ್ತಿದ ಕೈ ಮಗಾನ. ಎಷ್ಟೋ ಜನ ಟ್ರೈನಿಗೆ ತಗೋಂತ ಏಕ ಬರ್ತಾರ, ಬೇಕಂದ್ರೆ ಟೆಸ್ಟ್ ಮಾಡಲಿನ ಒಮ್ಮೆ. ರತ್ನ ನಂಬಬೇಡಿ ಅವ್ನ ಮಾತ, ನೀವು ಸುಳ್ಳು ಹೇಳಕತ್ತಾನ. ನಿನಗ ಲಗ್ನ ಬೇಕಂದ್ರ ಸರಗ್ಗನ ನನ್ನ ಕೈ ಹಿಡಿ. ನಾನು ಕಾರ್ ಗಾಡಿಯಾಗ ಹಾಯ್ತಿ ತಿರ್ಗಾಡಿಸ್ತಾನ. ಏ ನೀ ಬರ ಏನು ಒದರ್ಕೋತ್ ಕುಂಡ್ರಿ ನೀಬ್ರು ನಾನು ಇಲ್ಲಿ ನಿಲ್ಲಿ ನನ್ನ ಚಿನ್ನ ಹೋಗಿ ಒಂದು ರಣ್ಣ. ನಿನ್ ಕಾರು ಬೇಡ, ನಿನ್ ಮನಿ ಅರಮನಿನೂ ಬೇಡ. ಸರಿ ದಾರಿ ಬಿಡ್ರಿ ನಾನು ಹೋಗ್ತೀನಿ. ಅಣಸವ ನಿನ್ನ ಗಿಂಡಿ ಕಣ್ಣಲ್ ಕಣ್ಣಲ್ಲ, ಹುಡುಗಿ ಜಿಗಿತಾವ ನಿನ್ನ ಡಕ್ಕ ಡಗಲ್ಲ ಡಗಲ್ಲ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿಯ ಬಿಸಳ ಧೂಳ. ಹೌದು ಮಾವ ಅಂಗಾರ ಮುತ್ಯ ಎತ್ತ ನಿಂತ ಹೊಡಿತಾನ ಸೀಣ. ಕಪಿಯೇ ಕಪಿ ಕುಣಿತಾಳೋ ಗಿಳಿಯ ಕುಣಿತಾಳೋ ಕಲ ಕಲ ಹಬ್ಬ ಕುಣಿತಾಳೋ ಜಿಗಿತಾಳೋ ಜಿಗಿತಾಳೋ ಜಿಗಿ ಜಿಗಿದಾಗ ಜಿಗಿತಾಳೋ. ಮೇಕಪ್ಪ ಮಾಡಿಕೊಂಡ ಮಾಡತಾಳ ಈಕಿ ಬರಬರಿ ಬಂದು ಬರಿ ತಾಸ. ಈಕಿಯ ಮೇಕಪ್ಪ ನೋಡಿ ಮುಂದೆ ಕುಂತ ಎದುರೈತಿ ಒಂದು ಕೂಸ. ಪೌಡರ್ ಹಚ್ಚ ಪೌಡರ ಕಿರುನೋಡಾಟದ ಹುಡುಗರ ಹುಡುಗರ ನಾವು ಹುಡುಗರ ಹುಟ್ಟುವಾಗ ಹುಟ್ಟೇವಿ ಸುಂದರ. ಹುಡುಗರ ಹಂಗ ಭಾಷಣ ಮಾಡಾಕ ತಂದಾಳ 16 ಡ್ರೆಸ್. ಒಂದೊಂದು ಡ್ರೆಸ್ಸಿನಾಗ ಒಂದೊಂದು ತರ ಕಾಣಿಸ್ತಾಳ ಈಕಿ ಬಾಳ ನೈಸ. ಸೋನೈಸ ಸೋನೈಸ ನಿನ್ನ ಡ್ಯಾನ್ಸ ಸೋನೈಸ ಸೋನೈಸ ನಿನ್ನ ಡ್ಯಾನ್ಸ ಸೋನೈಸ ಸೋನೈಸ ನಿನ್ನ ಡ್ಯಾನ್ಸ. ಏನರ ಅಂತರ ಮೈಮ್ಯಾಲ ಬರತಿ
ನೀ ಬಾಳ ದೊಡ್ಡ ಜಗಳ ಗಂಟಿ ಇನ್ನೇನು ಬಾಳ ದಿವಸ ಹುಡುಗಲ್ಲ ಹುಡುಗಿ ಆಗಾಗ ಬಂದಿದಿ ಆಂಟಿ ಬರ್ತಾಳೋ ಈಗಿ ಬರ್ತಾಳೋ ಅಂಗಾರ ಬಡಿಯಾಕ ಬರ್ತಾಳೋ ಈಗಿ ಬರ್ತಾಳೋ ಅಂಗಾರ ಸುಟ್ಟಿಗೆ ಬರ್ತಾಳೋ ಕುಣಿತಾಳೋ ಕುಣಿತಾಳೋ ಗಲ ಹತ್ತು ಕುಣಿತಾಳೋ ಬುಲಬುಲ್ಲ ಹುಡುಗಿ ಬುಲಬುಲ್ಲ ನೀಲ ನನ್ನ ಬುಲಬುಲ್ಲ ಬುಲಬುಲ್ಲ ನೀಲ ಸರಿ ಅನ್ನಿಸ್ವಾತ್ ಇನ್ನೊಂದು ಹೋಗಿಲ್ಲ ಅನ್ಸವಳಗೆಂಡಿ ಕಡಲ್ ಕಡಲ್ ಜಿಗಿತಾ ಬಡ ಗಡ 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 ಗಲ 1 2 3 4 ಅನ್ಸವಳಗೆಂಡಿ ಕಡಲ್ ಕಡಲ್ ಜಿಗಿತಾ ಬಡ ಗಡ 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 ಗಲ ಅನ್ಸವಳಗೆಂಡಿ ಕಡಲ್ ಕಡಲ್ ಜಿಗಿತಾ ಬಡ ಗಡ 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 ಗಲ ಅನ್ಸವ ಬರ್ಸವ ಹೊರಿಯಾವ ಜರಿಯಾವ ಅನ್ಸವಳಗೆಂಡಿ ಕಡಲ್ ಕಡಲ್ ಜಿಗಿತಾ ಬಡ ಗಡ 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 ಗಲ ಜಿಗಿತಾ ಬಡ ಗಡ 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 ಅಬ್ಬಬ್ಬಬ್ಬ ಏನ್ ಧೂಳದಪ್ಪ ಅಂತನ್ನ ದೇವಗಾಳಿ ಐತು ಬಿರುಗಾಳಿ ಐತು ಅಲ್ಲ ಇವ್ರ ಒಂದಕ್ಕೆ ಯಾರು ನಡ್ತಾವಲ್ಲ ಇದೇ ಅಂತ ಕಾಲ್ ಬಂದಪ್ಪ ಅಂತೇನ ಏನ್ರಲೇ ಕಲಿದು ಕಾಮಣ್ಕೊಡ್ರಿ ಈ ದಾರಿ ಹಿಡ್ದ ಬೆಮ್ಮೆಲೆ ಪಿಯ ಹೊಂಟಾನಂದ್ರ ಸರ ದಾರಿ ಬಿಡ್ತಾರ ಕೊಡಿಲೆ ಬಡಿಲ ಕಳ್ದ ನಿಮ್ಮ ಅವನ್ ಪೂರಾ ಕಳಿದೆ ಅಪ್ಪ ಸಮಾಧಾನ ನೀನು ಸಮಾಧಾನ ಅಪ್ಪ ಒದಿಬೇಡ ಪಪ್ಪ ನಾ ನಿನ್ನ ಮಗಳು ನೀ ನನ್ನ ಮಗಳನ್ನ ಯವ್ವ ಪೂರಾ ಕಳ್ದ ನಿಮ್ಮ ಅವನ್ ಪೂರಾ ಕಳಿದೆ ಇಲ್ಲಪ್ಪ ಇನ್ನ ಉಳ್ಕೊಂಡೈತಿ ಕಳ್ಕೊಂಡಿಲ್ಲ ಅಂದ್ರೆ ಸೊಂಟದ ಗಂಟು ಗಟ್ಟಿ ಐತೆ ಅಂದಂಗ ಆತ್ವಾ ನಮಸ್ಕಾರ ರೀ ಸಾವ್ಕಾರ ಸಾವಕಾರ ಅಂದ್ ಉಳ್ಕೊಂಡ್ ಬಿಟ್ರಿಲ್ಲ ಮಕ್ಕಳ ಇಲ್ಲಕ್ ನಿಮಗ್ ತೋರ್ಸುದ ಬ್ಯಾರೆ ಐತ ಕಾವ ಯಾಕ್ರಲ್ಲೇ ಕರಿ ಜಿಟ್ಟಾಗ ನನ್ನ ಮಗಳ ಕೈ ಹಿಡ್ಕೊಂಡಿ ಎರಡು ಕೈ ಹಿಡ್ಕೊಂಡ್ ಯಾಕೆ ನಿಂತಿದ್ರಿ ಇಲ್ರಿ ನಾಗರ ಪಂಚ ಬಂದಂತೇಳಿ ಜಡಿಗೆ ಹೂ ಮುಡ್ಸಾಕತ್ತೀನ್ರಿ ನಾನು ಹೂ ಮುಡ್ಸಾಕ ನಿಂತಿದ್ದಿಲ್ರಿ ಮಾವಾರ ನನ್ನ ಲಗ್ನ ಆಗಂತ ಕದ್ದಿಲೆ ಕಿವ್ಯಾಗ ಹೇಳಕತ್ತಿದ್ಯಾ ಲೇ ಕದ್ದಿಲೆ ಲಗ್ನ ಕೇಳಿ ಪದ್ ನನ್ನ ಮಕ್ಕಳ ನೆಲವಾದ ನೀರ್ ತೋರ್ಸೋರ್ ಅಪ್ಪ ನೆನತ್ತೇನು ಲಗ್ಗಲೆ ಕದ್ನ ಕೇಳ್ತಾರಲೆ ಪೆದ್ ನನ್ನ ಸುಳಿ ಮಕ್ಕಳ್ರಿ ಅವಂದ ಯಾಕ ನಾ ಯಾರ್ಲೇ ಯಪ್ಪ ಸಾಯ್ಬಾನಿ ಯಾರು ಅನ್ನೋದು ಎಲ್ಲಾ ಗೊತ್ತ ಏನ್ ಹೇಳಬೇಡ ಮಗ ಅದಕ್ಕ ಅಂದ್ರಲೇ ನಿಮಗ ಇಲ್ಲಕಂದ್ರ ಬೆಂಗಳೂರಾಗದ ಬಾಬುನ್ ಕರಿ ಕಳಿಸಿ ರಾಯಚೂರದಾಗ ರಂಗಾನ ಕರಿ ಕಳಿಸಿ ಮಲ್ಲಾಪುರದಾಗ ಮಲ್ಯಾನ್ ಕರಿ ಕಳಿಸಿ ಬಾಗಲಕೋಟೆಯಿಂದ ಬಂಡಿ ತರಿಸಿ ಅದ್ರ ಮೇಲೆ ಇಬ್ಬರು ಏರಿ ಯಾವ ಬೈಲಡ ಈಕಿ ಕೈಯಾಗ ಕಡ್ಡಿ ಕೊಟ್ಟು ಸುಟ್ಟು ಬಿಡ್ತಾನೆ ಮಕ್ಕಳ ಹುಷಾರ ಮಾವ ಹಂಗ ಮಾಡ್ಬಿಡು ಯಪ್ಪ ನೀವು ಕಾಲಿಗೆ ಬಿಟ್ಟು ಹಿಡ್ಕೋತೇವ ಅಲ್ಲ ನಿಮ್ಮಣ್ಣ ಮತ್ ನನ್ ಕಾಲು ಹಿಡ್ಕೊಂಡ್ ಬಿಟ್ಲೆ ಮಕ್ಕಳ ನೀವ ಈಗ ಶಕ್ತಿ ನಿನ್ನಲ್ಲಿಲ್ಲ ಅಣಬೇಡ ಶಕ್ತಿ ಐತೆ ಅಂತ ನೋಡ ಫಿಗರ್ ಹೆಂಗ ತೆಗ್ದ ನಮ್ಮ ಅಪ್ಪ ಮಾವ ಅಂದ ಕಾವು ತೋರಿಸ್ಬಿಡ್ತಿಲ್ಲ ಮಕ್ಕಳ ನಿಮಗ ನಡಿವತ್ತಂಗೆ ಹೋಗೋ ನಡಿಯನ್ನ ನೀರಂಬಲ್ಲಿ ಏನು ಮಾತ ಯಪ್ಪ ನಾ ಇಲ್ಲದೀನು ಮತ್ತೆ ಇಲ್ಲೇರಲ್ಲ ಮತ್ತೆ ಎಲ್ಲಿ ಹೋಗ್ಕೊಂಡ್ ಮಾಡಿದ್ವಿ ವಾಣಿ ಬಾರವ ಬಾಯ್ ಹೋಗೋಣ ನಡಿಯಪ್ಪ ನೀ ಬಿಡ್ತೇನೆ ಅಂದ್ರೆ ನಾನು ಹಿಂದಿನ ಬರ್ತೀನಿ ನಡಿ ಯಾವ ಮುಂದೆ ದಾಟಿ ನಾ ಹಿಂದೆ ಬರ್ತಾನೆ ಯಾಕಂದ್ರೆ ಅವ್ರು ಇಬ್ಬರು ಹಿಂದೆ ಅದಾರ ಇಲ್ಲಿ ನೀ ಮುಂದೆ ನಡಿ ನಾ ಹಿಂದೆ ಬರ್ತಾನೆ ಬರ್ಲಾ ಇನ್ನೊಂದು ಹೋಗೋದು ಹೋಗ ನೀನ ಗಟ್ಟಿಲ್ಲ ಏನ್ ಮಾಡ್ಲಿ ಮಾವನಿನ ಮಗಳೈತಿ ಬಾರಿ ಪೀಸ ಹೋದರ್ಸ ಬಂದಾಗಿತ್ತ ಸಣ್ಣ ಕೂಸ ಏನು ಬೆಳೆಸಿದೀನಿ ಕಟ್ಟ ಮಸ್ತ ಬಾರಿ ಐತಿ ಬ್ಯಾಟ ಒಡಿಯಲಿನ 6 1 2 3 4 ಮಾವನಿನ ಮಗಳೈತಿ ಬಾರಿ ಪೀಸ ಹೋದರ್ಸ ಬಂದಾಗಿತ್ತ ಸಣ್ಣ ಕೂಸ ಏನು ಬೆಳೆಸಿದೀನಿ ಕಟ್ಟ ಮಸ್ತ ಬಾರಿ ಐತಿ ಬ್ಯಾಟ ಒಡಿಯಲಿನ 6 ಸೊಂಟೈತಿ ಸಸೈತಿ ಸೀಡ್
ಕಟ್ಟು ಮಸ್ತ ಬಾರಿ ಐತಿ ಬ್ಯಾಟ ಹೊಡಿಲಿಲ್ಲ ಸಿಕ್ಸ ಏ ಬಾಬಾ ಬಾರಿ ಐತಿ ಬ್ಯಾಟ ಹೊಡಿಲಿಲ್ಲ ಸಿಕ್ಸ ಕನಸಿನಾಗ ನಿನ್ನ ಮಗಳ ಬಂದು ಮುತ್ತಿನ ಮಣ್ಣು ಸುರಿಸಿದಳು ಮಗಳ ಕೆಲಸ ಕನಸಿನಾಗ ನಿನ್ನ ಮಗಳ ಬಂದು ಮುತ್ತಿನ ಮಣ್ಣು ಸುರಿಸಿದಳು ನಿನ್ನ ಮಗಳ ಮೈಮಾಟ ಮಾವ ಮಾವಿನ ತೋಟ ನಿನ್ನ ಮಗಳ ಮೈಮಾಟ ಮಾವ ಮಾವಿ ಮುತ್ತು ಹುಡುಗಿ ಚಿಕ್ಕ ಹಾಡಾಡದೆ ಅಕ್ಕಿ ಬರಗಾದ ಮಾವಿನ ಬರದಲ್ಲಿ ಕೋಗಿನಿ ಮೌನವ ಬಾಡಿತು ಮೌನವ ಬಾಡಿತು ಲಾ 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 ಹೋಗು ನೀನು ಸಾಕಿಟ್ಟ ಮತ್ ನೋಡು ಮುಂದಿಂದ್ರಾಗ